ಸರಿ, ರಾಜ್ಯಸಭೆ ಎಲೆಕ್ಷನ್ ಸಂಬಂಧಪಟ್ಟಂತೆ JDS ನವರು ಪದೇ ಪದೇ ಹೇಳ್ತಾ ಇದ್ರೆ ಮನ್ಸೂರ್ ಅಲಿ ಖಾನ್ ಅವರು ಮುಸ್ಲಿಮರ ಮೇಲೆ ವಿಶ್ವಾಸ ಮೊದಲನೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಬೇಕಾಗಿತ್ತು. ನೋಡಿ, ಎಲ್ಲರ ಮನೆ ದೋಸೆಯಲ್ಲಿ ಇರುವಂತ ತೂತುಗಳೇ. ಇಷ್ಟೆಲ್ಲ ಮಾತಾಡ್ತಾರಲ್ಲ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮತ್ತು CM ಇಬ್ರಾಹಿಂ ಅವರು. CM ಇಬ್ರಾಹಿಂ ಅವರು ಅಲ್ಪಸಂಖ್ಯಾತರಲ್ಲಿ ಅತ್ಯಂತ ಹೆಚ್ಚಾಗಿ ಗುರುತಿಸಿಕೊಂಡಂತಹ ನಾಯಕರು, ವಾಗ್ಮಿಗಳು. ಅವರು ರಾಜೀನಾಮೆ ಕೊಟ್ಟಂತಹ ಸಂದರ್ಭದಲ್ಲಿ ಒಬ್ಬ ಅಲ್ಪಸಂಖ್ಯಾತರ ಸ್ಥಾನ ಅದು. ಇವ್ರು ರಾಜೀನಾಮೆ ಕೊಟ್ಟಾಗ ಯಾರಿಗೆ ಲಾಭ ಆಯಿತು? BJP ಲಾಭ ಆಯಿತು. ಇದನ್ನ ಇವರು ನೇರವಾಗಿ ಬಹಿರಂಗವಾಗಿ ಏನು ಹೇಳದೇ ಇದ್ರು ಕೂಡ ಇವರ ಕೃತಿಗಳಿಂದ ನಮ್ಗೆ ಗೊತ್ತಾಗ್ತಾ ಇದೆ ಇವ್ರು ಯಾರು ಲಾಭ ಮಾಡಿಕೊಡ್ತಾ ಇದ್ದಾರೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ.